ಆಶಾಭಾವನೆ ನೆಲಕಚ್ಚಿ ಹೋಯಿತೆ. ನನ್ನಲ್ಲಿದ್ದ ನಗುಮೊಗದ ಚೈತನ್ಯವು ಉರಿ ಬಿಸಿಲಲ್ಲಿ ಬಾಡಿದ ಕುಸುಮವಾಯಿತೆ. ನನ್ನನ್ನು ನಕ್ಕಿ ನಲಿಸಿ ನೀನಾದ ಕರ್ಪೂರದ ಗೊಂಬೆಯೇ, ನಿನ್ನ ಸನಿಹವಿದ್ದು ನಿನ್ನ ಸನಿಹದಲ್ಲಿ ಕಳೆದ ಅನುಕ್ಷಣವೋ ಅನುದಿನವೋ ನನ್ನ ಮನಸ್ಸೆಂಬ ಕನ್ನಡಿಯಲ್ಲಿ ಪ್ರತಿಬಿಂಬಿಸಿ ಕೊನೆಗೆ ಗೋಚರವಾದ ಮಾಯಾಲೋಕದ ಯಕ್ಷಿಣಿಯಂತೆ ನನಗೆ ಜಾದು ಮಾಡುತ್ತಿರುವ್ಯಾ? ನೀನೇ ಆ ಚಂದ್ರನಿಗೆ ಸವೆತಿ, ನೀನೇ ನನ್ನ ಹೃದಯದ ಒಡತಿ, ನೀನೇ ನನ್ನ ಬಾಳಿನ ಸಂಗಾತಿ ಅಂತ ಸಾವಿರಾರು ಕನಸು ಕಂಡಂತ ಈ ಪ್ರೇಮಿಗೆ ಇಂತಹ ಶಿಕ್ಷೆಯೇ ಗೆಳತಿ, ಇಂತಹ ಶಿಕ್ಷೆಯೇ. ಇದೇನು ಸಂಜೆ, ಇದೇನು ನಿನ್ನ ಅವತಾರ? ಹಾಲು ಚೆಲ್ಲಿದ ಬೆಳದಿಂಗಳಿನಂತೆ ಹೊಂಬೆಳಕಲ್ಲಿ ರಮಿಸಿ ಹಾಯಾಗಿರ್ಬೇಕಿದ್ದ ನಿನ್ನ ಕಾವೇರಿಯ ಆಶಾಗೋಪುರದಲ್ಲಿ ಬಿರುಕು ಉಂಟಾಯಿತೆ. ಆ ಕೃಷ್ಣ ಕುಚಲನ ನೋಡಿ ನಿನ್ನ ವಿಜಯನ ಸ್ನೇಹದಲ್ಲಿ ಬಿರುಕು ಉಂಟಾಯಿತೆ. ಪಾಪ, ನಿನ್ನನ್ನು ನೋಡುತ್ತಿದ್ದರೆ ನನ್ಗೆ ಅಯ್ಯೋ ಪಾಪ ಅನಿಸುತ್ತದೆ. ಏ ಅವಿವೇಕಿ, ಸುಮ್ಮನೆ ಉದ್ದಾಟದ ಮಾತುಗಳನ್ನ ನಾಡಿ ನನ್ನಿಂದ ಅವಶ್ಯ ಶಬ್ದಗಳನ್ನು ನಿಂದಿಸಿಕೊಳ್ಳುವ ಮೊದಲು ಇಲ್ಲಿಂದ ತೊಲಗು. ಇಷ್ಟಾದರೂ ನಿನ್ನ ರೋಷ ಆವೇಶ ಕಮ್ಮಿ ಆಗಿಲ್ಲಲ್ಲ? ಬೇಷ್, ಒಪ್ಪಬೇಕಾಗಿದ್ದೆ. ನಿನ್ನ ಬಾಳೆಂಬ ಸಾಗರದಲ್ಲಿ ಕೇಕೆ ಹಾಕಿ ನಾಕು ಸಾಗುತ್ತಿದ್ದ ಈ ನಿನ್ನ ಬಾಳಿನಲ್ಲಿ ಸಾವಿನ ನೀರು ತುಂಬಿಕೊಳ್ಳಲು ಈ ಜಗತ್ಕಿಲಾಡಿ ಕಿಚ್ಚನೆ ಚಂಡಮಾರುತ ಬೀಸಿತು. ನೀಚ ಕೆಲಸ ಮಾಡಲು ಮುಂದಾಗಿ ಎಚ್ಚರಿಕೆ ನೀಡುತ್ತಿರುವ ನಿನ್ನಂತ ಶ್ರೀಮಂತ ನಾಯಿಗಳಿಗಿಂತ ನಿನ್ನ ಸ್ವಾರ್ಥಕ್ಕೋಸ್ಕರ ನ್ಯಾಯ ನೀತಿಯನ್ನು ಬಲಿ ಕೊಟ್ಟು ಹೆಮ್ಮೆಯಿಂದ ಜೀವನ ಸಾಗಿಸುತ್ತಿರುವ ನಿನ್ನಂತ ಶ್ರೀಮಂತ ನಾಯಿಗಳಿಗಿಂತ ನ್ಯಾಯವೇ ಉಸಿರೆಂದುಕೊಂಡು ಬಾಳುತ್ತಿರುವ ನಾವೇ ಮೇಲು. ಎಲೆ ಕೊಬ್ಬಿದ ಗೂಳಿ, ನಿನಗೆ ಗೊತ್ತೇನೋ ನಾನೇ ಮಾಡಿರುವೆ ನಿನ್ನ ಪ್ರೀತಿಯ ಚಲಾವಣೆಯಾಗದ ನಾಣ್ಯ ಅಂತ. ಇದು ಈ ಕಿಚ್ಚನ್ ನಿರ್ಮಿಸಿರುವ ಗೂಂಡಾ ಕಾರಣ್ಯ. ಇಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋದರೆ ಅದೇ ನಿನ್ನ ಪುಣ್ಯ. ಜೀ ಚಾಚಡ, ಹೋಗಲೇ ಹೋಗು. ಅಷ್ಟೇ ಯಾಕೆ, ನಿನ್ನ ವಿಜಯನ ಸ್ನೇಹದ ಬಿರುಕು ಬಿಡಲು ಆ ಕಾಂಚಳವನ್ನು ಸಿಡಿಯುವ ಸಿಡಿಲಾಗಿ ಬಳಸಿಕೊಂಡೆ. ನಿನ್ನಿಂದಲೇ ತಾನೇ ನನ್ನ ತಂಗಿ ಪ್ರಾಣವನ್ನು ಕಳೆದುಕೊಂಡಿತ್ತು. ಇದಕ್ಕೆ ಸೇಡಿಗೆ ಸೇಡು, ಮುಯಿಗೆ ಮುಯಿ, ಏಟಿಗೆ ಏಟು ಎದುರದೆ ಒಡೆಯದೆ ಬಿಡುವುದಿಲ್ಲ ಈ ಕಿಚ್ಚ. ಇಲ್ಲ ಮತ್ತೆ ಅಂದಾಗೆ ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ? ಇನ್ಯಾರ ಬಗ್ಗೆ ಕಾವೇರಿ? ಅದೇ ಹುಚ್ಚ ಸಂಜಯ್ ಬಗ್ಗೆ. ಅವನು ನೋಡಿದರೆ ನನ್ನ ಮನಸ್ಸು ತುಂಬಾ ಬೇಜಾರಾಗುತ್ತೆ. ಅವನಿಗೆ ಮೋಸ ಮಾಡಿದ ಹುಡುಗಿ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ಅವಳ ಬಾಳು ಸರ್ವನಾಶ ಖಂಡಿತ. ನೋಡಿ, ಏನಾಗಿ ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ತಾ ಇದ್ರೆ? ಸ್ವಲ್ಪ ಸಮಾಧಾನವಾಗಿ ನೀವೇನು ಹೇಳಿದ್ರು ಮತ್ತೊಬ್ಬರ ಬಗ್ಗೆ ಈ ರೀತಿ ಆಲೋಚನೆ ಮಾಡೋದು ನನಗ್ಯಾಕೋ ಸರಿ ಕಾಣ್ತಾ ಇಲ್ಲ. ನೋಡ್ ಕಾವೇರಿ, ಈ ಪ್ರೀತಿಯೊಂದು ಕೋಮಲವಾದ ಗುಲಾಬಿ ಹೂದಂತೆ. ಒಂದು ಸಲಿ ಬಾಡಿದರೆ ಪುನಃ ಅರಳುವ ಮಾತೇ ಇಲ್ಲ. ಹೀಗಿರುವಾಗ ಒಂದ್ಸಲಿ ನಾವೇನಾದ್ರೂ ಪ್ರೀತಿಯನ್ನು ಕಳ್ಕೊಂಡ್ವಿ ಅಂದ್ರೆ ಅದು ಪುನಃ ಬೇಕಂದ್ರೂ ಸಿಗುವುದಿಲ್ಲ. ಹೀಗಿರುವಾಗ ಪ್ರೀತಿಯನ್ನು ಪ್ರೀತಿಯಿಂದ ಪ್ರೀತಿಸುವ ಬದಲು ಮೋಸ ಮಾಡಿ ಕೈ ಕೊಡುವ ಪ್ರೀತಿಗೆ ಅರ್ಥವಿಲ್ಲ ಕಣೆ, ಅರ್ಥವಿಲ್ಲ. ನೋಡಿ, ಪ್ರೀತಿಗೆ ಮೋಸ ಮಾಡೋದು, ದ್ರೋಹ ಬಗೆಯೋದು ಅದೆಂಥದ್ದು ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿದೆ. ಆದ್ರೆ ಮತ್ತೊಬ್ಬರ ಬಗ್ಗೆ ನೀವು ಇಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಅದೇ ನಿಮ್ಗೆ ತುಂಬಾ ಬೇಸರವಾಗ್ತಾ ಇದೆ. ನೋಡ್ ಕಾವೇರಿ, ಪ್ರೀತಿ ಮಧುರ, ತ್ಯಾಗ ಅಮರ ಅಂತಾರೆ. ಅಕಸ್ಮಾತ್ ನಾನು ಪ್ರೀತಿ ಮಾಡಿದ ಹುಡುಗಿ ಅವನಿಗೆ ಏನಾದ್ರೂ ಕೈ ಕೊಟ್ಟಿದ್ದು ನಿಜವಾಗಿದ್ದರೆ ಖಂಡಿತವಾಗೂ ನನ್ನ ಪ್ರೀತಿಯನ್ನು ತ್ಯಾಗ ಮಾಡುತ್ತಿದ್ದೆ ಕಣೆ, ತ್ಯಾಗ ಮಾಡುತ್ತಿದ್ದೆ. ಅಂದ್ರೆ ನೀವು ನನ್ನ ಇಷ್ಟನ ಅರ್ಥ ಮಾಡ್ಕೊಂಡಿರೋದು? ಕಾವೇರಿ, ನಿನ್ನ ಅನುಮಾನಿಸಿ ಮಾತುಗಳು ಹೇಳುತ್ತಿಲ್ಲ. ನೀನೇನಂತ ನನಗೆ ಚೆನ್ನಾಗಿ ಗೊತ್ತು. ಇಷ್ಟಕ್ಕೆ ನೀನು ಬೇಜಾರಾದ್ರೆ ಹೇಗೆ ಹೇಳು? ಹೌದಾ? ಹಾಗಾದ್ರೆ ಒಂದು ನಿಜ ಹೇಳ. ಏನ್ ಹೇಳಿ? ಇಷ್ಟು ಕೋಪದಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಕಣೆ ನನ್ನ ಮುದ್ದಿನ ಕಿಂಕಿಣಿ.
ಭಾಷೆ ಸಗುಜೆ ಶ್ರುತಿ ಸೇರಿದಾಗ ಅದೇ ಆಶಾ Shruti Sevira